ಹಾಯ್ ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಕೊನೆಯದಾಗಿ ಇವಾಗ ನಮ್ಮದು ಟ್ರಿಪ್ ಜರ್ನಿ ಎಲ್ಲಿಗೆ ಅಂದರೆ ಮಂಗಳೂರಿಂದ ಕೋಲ್ಕತ್ತಾ, ಮಂಗಳೂರು ಟು ಕೋಲ್ಕತ್ತಾ ಹೋಗ್ತಾ ಇದ್ದೀನಿ. ಬಟ್ ಈ ಗಾಡಿ ಅಲ್ಲ, ನೆಕ್ಸ್ಟ್ ನಮ್ದು ಇನ್ನೊಂದು ಗಾಡಿ ಇದೆ, ಆ ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ಇದು ಸ್ವಲ್ಪ ಗಾಡಿದು ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಈ ಗಾಡಿನ ಅಲ್ಲಿ ಗ್ಯಾರೇಜಿಗೆ ಕೆಲಸ ಮಾಡ್ಲಿಕ್ಕೆ ಬಿಟ್ಟು ನೆಕ್ಸ್ಟ್ ಪುತ್ತೂರಿಗೆ ಹೋಗಿ ಪುತ್ತೂರಿಂದ ಕೋಲ್ಕತ್ತಾ ಹೋಗೋದಿದೆ. ಫ್ರೆಂಡ್ಸ್ ನೋಡೋಣ ಹೇಗಿದೆ ಯಾವ ಇಲ್ಲ ಅಂತ ನೋಡೋಣ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಗಾಡಿ ಚಾವಿ ತೊಗೊಂಡಿದ್ದೇನೆ, ಜಸ್ಟ್ ಇವಾಗ ಆನ್ ಮಾಡಬೇಕಷ್ಟೇ. ಬನ್ನಿ. ಇದೇ ಗಾಡಿ ನೋಡಿ ಸ್ನೇಹಿತರೆ, ರೈಲ್ವೆ ಡಬ್ಬಿ ಇದ್ದಂಗೆ ಇದೆ ನಮ್ಮದು ಹಿಂದೆ ಬಾಡಿ. ಇದು ಬೆಂಜೆ. ಬನ್ನಿ ಓಪನ್ ಮಾಡೋದು. ಹಾಗೆ ಸ್ನೇಹಿತರೆ, ಕೊನೆಯದಾಗಿ ಈ ಗಾಡಿಯಲ್ಲಿ ಏನೇ ಫೀಚರ್ಸ್ ಇದೆ ಅಂದರೆ, ಕೊನೆಯದಾಗಿ ನಮಗೆ ಮೇನ್ ಇರೋದು AC ಇದೆ, ಮತ್ತು ಹೀಟರ್ ಇದೆ. ಅಂದರೆ ನಾವು ಈಗ ಚಳಿಯಲ್ಲಿ ಇದ್ದಾಗ ಹೀಟ್ ಮಾಡ್ಕೋಬೋದು, ಬೇಸಿಗೆಯಲ್ಲಿದ್ದಲ್ಲಿ ತಂಪು ಮಾಡ್ಕೋಬೋದು, ಆ ಥರ ಸಿಸ್ಟಮ್ ಇದೆ. ಇದು ಇಂಡಿಕೇಟ್ರ್, ಇದು ಇಂಜನ್ ಬ್ರೇಕ್, ಮತ್ತು ಇದು AC ಬಟನ್, ಬಾಕಿದೆಲ್ಲ ಸಿಸ್ಟಮ್ ಇದೆ. ಇದು BS4 ಮಾಡಲ್ ಗಾಡಿ ಇದು. ನೋಡೋಣ ಅಂದರೆ ಇದರಲ್ಲಿ ಈ ಗಾಡಿ ಡ್ರೈವಿಂಗ್ BS3 ಗಾಡಿ ಡ್ರೈವಿಂಗಲ್ಲಿ ಡಿಫ್ರೆಂಟ್ ಏನಂದರೆ, ಅದು ಸ್ವಲ್ಪ ಪಿಕಪ್ ಹೆಚ್ಚಾಗುತ್ತೆ, ಇದು ಪಿಕಪ್ ಕಮ್ಮಿ ಆಗುತ್ತೆ. ಅಂದರೆ ಇದು ಸ್ವಲ್ಪ ಪಿಕಪ್ ಲೇಟಾಗಿ ಮೂವ್ಮೆಂಟ್ ಆಗುತ್ತೆ, ಅದು ಫಾಸ್ಟಾಗಿ ಮೂವ್ಮೆಂಟ್ ಆಗುತ್ತೆ. ಇದಕ್ಕೆ ಸೆನ್ಸರ್ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಅದು ಆ ಥರ ಇಲ್ಲ, ನೀವು ಹಂಗೆ ಗೇರ್ ಕೊಡ್ತಾ ಇದ್ರೆ ಹಂಗೆ ಜಿಗಿತಾ ಹೋಗುತ್ತೆ. ನೋಡೋಣ ಫ್ರೆಂಡ್ಸ್, ಏನೇನಿದೆಯಲ್ಲ ನೋಡಿಕೊಂಡು ನಮ್ಮದೆಲ್ಲ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ನಮ್ಮದೇ ಕೆಲಸ ಸ್ಟಾರ್ಟ್ ಮಾಡಬೇಕು. ಇಲ್ಲಿದ್ರೆ ಬಿಟ್ಟರೆ ನೆಕ್ಸ್ಟ್ ಕೋಲ್ಕತ್ತಾ ಜರ್ನಿ ಸ್ಟಾರ್ಟ್ ನಮ್ದು ಇಲ್ಲಿದ್ರೆ. ಅಂದರೆ ಕಮ್ಮಿ ಅಂದರೆ ಇಲ್ಲಿದ್ರೆ 2000 ಕಿಲೋಮೀಟರ್ ಮೇಲೆ ಆಗುತ್ತೆ. ನೋಡೋಣ ಫ್ರೆಂಡ್ಸ್ ಎಷ್ಟು ದಿವಸದಲ್ಲೂ ರೀಚ್ ಆಗ್ತೀನಿ ಅಂತ. ಸಿಂಗಲ್ ಡ್ರೈವಿಂಗ್ ಓನ್ಲಿ, ನಾನ್ ಸ್ಟಾಪ್. ಆಲ್ಮೋಸ್ಟಾಗಿ ನಾನು ಜಾಸ್ತಿ ನಾನ್ ಸ್ಟಾಪೇ ಮಾಡೋದು. ಅಂದರೆ ಗಾಡಿಯಲ್ಲಿ ಜಾಸ್ತಿ ಓವರ್ಲೋಡ್ ಏನು ಇರೋಂಗಿಲ್ಲ, ಮಿನಿಮಮ್ ಅಂಡರ್ ಲೋಡ್ 15-16 ಟನ್ ಲಾಸ್ಟ್. ಇದು ಪಾಸಿಂಗ್ ಇರೋದು 18 ಟನ್, ನಾವು ಲೋಡ್ ಹಾಕೋದು 15-16 ಲಾಸ್ಟ್. ಅದು ಈ ಟೈಮಲ್ಲ, ಒಂದು ಟೈಮ್ನಲ್ಲಿ ಅಷ್ಟೇ ಹಾಕ್ತೀವಿ. ಈ 18 ಟನ್ ಪಾಸಿಂಗ್ ಟನ್ ಹಾಕ್ತೀವಿ ಮಿನಿಮಮ್. ಇವಾಗ ಇಷ್ಟೇ ಇದೆ. ಬನ್ನಿ ಹೋಗೋಣ ಇಲ್ಲಿಂದ. ನೋಡಿ ಸ್ನೇಹಿತರೆ, ಹೋಟೆಲ್ ಗುಂಡ್ಯಾ ಅಂತ ಇಲ್ಲಿ ಒಂದು ಸ್ಟಾಪ್ ಮಾಡಿದೆ. ಜಸ್ಟ್ ಒಂದು ದೋಸೆ ಪರೋಟ ತಿಂದೆ, ಚಹಾ ಕುಡಿದೆ. ಯಾಕಂದರೆ ಮಧ್ಯಾಹ್ನ ಊಟ ಏನು ಮಾಡಿದ್ದಿಲ್ಲ, ಹಾಗಾಗಿ ಇವತ್ತು ಬೇಗನೆ ಮಾಡಿದ್ದೆ. ಅಂದರೆ ಲೇಟಾಗಿ ಊಟ ಮಾಡಿದ್ರೆ ನಿದ್ದೆ ಬರೋ ಚಾನ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಬೇಗ ಮಾಡಿದರೆ ನಿದ್ದೆ ಬರೋ ಮೂಮೆಂಟ್ಸ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಇಲ್ಲಿದ ಜರ್ನಿ ಸ್ಟಾರ್ಟ್ ಬ್ರೋ. ಇದು ಏರಿಯಾ ಬಂದು ಗುಂಡ್ಯಾ ಚೆಕ್ ಪೋಸ್ಟ್ ಅಂತೆ. ಆಲ್ಮೋಸ್ಟ್ ಆಗಿ 90% ಜನಗೆಲ್ಲ ಗೊತ್ತಿರುತ್ತೆ. ನಾನು ಎಕ್ಸಾಂಪಲ್ ಹಾಗೆ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಫೈನಲ್ ಆಗಿ ನಾವು ಇಲ್ಲಿ ಬಂದು ಬೆಂಗಳೂರು ಯಶವಂತಪುರ ರೀಚ್ ಆದ್ವಿ. ಇವಾಗ ಟೈಮ್ ಬಂದು 2:30 ಆಯಿತು. ಯಾಕಂದರೆ ಇಲ್ಲಿ ಬೆಂಗಳೂರಲ್ಲಿ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಬೆಳಗಿನ ಜಾವ 4 ಗಂಟೆ ಸ್ಟಾರ್ಟ್ ಆಗುತ್ತೆ, 5-6 ಗಂಟೆಗಂತೂ. ಹಾಗಾಗಿ ನಮ್ಮದು ಗಾಡಿ ಎಲ್ಲ ಈ ಬೆಂಗಳೂರು ಸಿಟಿ ಪಾಸ್ ಮಾಡೋಕ್ರೆ ಸ್ವಲ್ಪ ಟ್ರಾಫಿಕಲ್ಲಿ ಗುದ್ದಾಡೋದು ಬೇಡ ಅಂತ ತಿಳ್ಕೊಂಡು ಬೇಗನೆ ಬಂದುಬಿಟ್ಟಿನಿ. ಇವಾಗ ಬೆಂಗಳೂರು ಒಂದು ಪಾಸ್ ಮಾಡಿ ಕೋಲಾರ ಹತ್ರ ಹೋಗಿ ಸೈಡ್ ಹಾಕೊಂಡು ಮಲ್ಕೋಬೇಕಷ್ಟೇ. ಇವಾಗ ಬೆಂಗಳೂರೇ ಇರೋದು ನಮಗೆ ಟ್ರಾಫಿಕ್ ಜಾಸ್ತಿ, ಅದನ್ನು ಬಿಟ್ಟು ಮತ್ತೆ ಅಲ್ಲಿ ಟ್ರಾಫಿಕ್ ಇರೋಲ್ಲ. ಸ್ನೇಹಿತರೆ, ಫೈನಲಾಗಿ ಬೆಳಗ್ಗೆ 5 ಗಂಟೆಗೆ ಬಂದು ಇಂಡಿಯನ್ ಆಯಿಲ್ ಪಂಪ್ ಇದೆಯಲ್ಲ, ಇಲ್ಲಿ ಸೈಡ್ ಹಾಕಿ ಮಲಗಿದ್ದೆ. ಇವಾಗ ಟೈಮ್ ಬಂದು 9:30 ಆಯಿತು. ಇವಾಗ ಇಲ್ಲೇ ಟಿಫನ್ ಮಾಡಿದೆ. ಈ ಬಸವೇಶ್ವರ ಹೋಟೆಲ್ ಇಂತಿದೆ ನೋಡಿ, ಇಲ್ಲಿದ್ದ ಊಟ ಎಲ್ಲ ಇದು ನಾಷ್ಟ ಎಲ್ಲ ಆಯಿತು. ಇವಾಗ ಇಲ್ಲಿಂದ ಇನ್ಮೇಲೆ ಹೊರಡುದು ನೋಡೋಣ ಫ್ರೆಂಡ್ಸ್ ಎಲ್ಲಿ ತನಕ ಜರ್ನಿ ಮಾಡ್ತೀನಿ. ಯಾಕಂದರೆ ಈ ಬಿಸಿಲೇನಿಲ್ಲ, ಫುಲ್ ಕ್ಲೈಮೇಟ್ ಎಲ್ಲ ಕೋಲ್ಡ್ ಇದೆ.
ಬೆಂಗಳೂರೆಲ್ಲ ಫುಲ್ ಇವಾಗ ನೋಡಿ 9 ಗಂಟೆ ಆದರೂ ಸೂರ್ಯನೇ ಕಾಣ್ತಾ ಇಲ್ಲ ನಮಗೆ ಎಲ್ಲಿ. ಸ್ನೇಹಿತರೆ, ಈ ಪ್ಲಸ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಯಾರಾದರೂ ಬಂದಿದ್ದರೆ ಇಲ್ಲೆಲ್ಲ. ಈ ಆ್ಯಕ್ಚುಲಿ ಯಾವುದಂದರೆ ತಿರುಪತಿ ಎಂಟ್ರೆನ್ಸ್ ಇದೆಯೇ ನೋಡಿ ಯಾವ ಥರ ಇದೆ. ಫುಲ್ ದೊಡ್ಡ ದೊಡ್ಡ ಗುಡ್ಡನೇ ಇಟ್ಟಿದ್ದಾರೆ ಇಲ್ಲಿ ತಿರುಪತಿಲಿ. ಮುಂದೆ ನೋಡಿದ್ರೆ ಗುಡ್ಡ ಮುಂದೆ ನೋಡಿದ್ರೆ ಅದರಲ್ಲೇ ಬುಡಕ್ಕೆ ಹೋಗ್ಬೋದು ಗಾಡಿ ನಮ್ಮದು ಅನಿಸುತ್ತೆ. ಬಟ್ ನಾವು ಸೈಡಲ್ಲಿ ಹಾಕ್ಸೋ ಹೋಗ್ತೀವಿ. ನೋಡೋಣ ಫ್ರೆಂಡ್ಸ್, ಈ ತಿರುಪತಿಯಿಂದ ಚೆನ್ನೈ ರೋಡ್ ಟಚ್ ಆಗೋದಿದೆಯಲ್ಲ, ಚೆನ್ನೈ ಟು ಕೋಲ್ಕತ್ತಾ ರೋಡ್ ಇದೆಯಲ್ಲ, ಆ ರೋಡ್ ಮಟ್ಟ ಅಷ್ಟೇ ಸ್ವಲ್ಪ ಡ್ಯಾಮೇಜ್ ಇದೆ. ರೋಡೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅದನ್ನು ಕೂಡ. ಮೊನ್ನೆ ಒಂದು 2 ತಿಂಗಳಿಂದ ಹಿಂದೆ ಹೋಗಿದೆ. ಇವಾಗ ಯಾವ ಥರ ಇದೆ ಅಂತ ನೋಡಬೇಕಷ್ಟೇ. ನೋಡೋಣ ಫ್ರೆಂಡ್ಸ್, ಈ ತಿರುಪತಿ ಸಿಟಿ ಪಾಸ್ ಮಾಡಿ ಮುಂದೆಲ್ಲರೂ ಟೀ ಕುಡ್ಕೊಂಡು ಹೋಗ್ಬೇಕು. ಹಾಯ್ ಸ್ನೇಹಿತರೆ, ಕೊನೆಯದಾಗಿ ಇಲ್ಲಿ ನಾನು ಇದು ತಿರುಪತಿ ದಾಟಿ ಮುಂದೆ ಇಲ್ಲಿ ಆಂಧ್ರದಲ್ಲಿ ಇದ್ದೀನಿ. ಇವಾಗ ಇಲ್ಲಿ ಊಟ, ಈ ಹೋಟೆಲ್ ಇದೆಯಲ್ಲ, ಇಲ್ಲಿ ಹೋಟ್ಲಲ್ಲಿ ಜಸ್ಟ್ ಇವಾಗ ಊಟ ಮಾಡ್ಕೊಂಡು ಬಂದೆ. ಟೈಮ್ ಬಂದು ಇವಾಗ 11 ಗಂಟೆ ಆಯಿತು. ಇಲ್ಲಿದ್ರೆ ಇನ್ನು ಕೋಲ್ಕತ್ತಾ 1440 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ನೋಡೋಣ. ಇಲ್ಲಿದ್ರೆ ಇವಾಗ 1 ಡೇ ಜರ್ನಿ ಕಂಪ್ಲೀಟ್ ಆಯಿತು. ಅಂದರೆ ನಿನ್ನೆ ಸಾಯಂಕಾಲ ಬಿಟ್ಟಿದ್ದೆ ಪುತ್ತೂರು. ಇವತ್ತು ನೈಟ್ ಇಲ್ಲಿಗಿದ್ದೀನಿ. ಇವತ್ತು ನೈಟ್ ಫುಲ್ ಇನ್ನೂ ಜರ್ನಿ ಮಾಡ್ತೀನಿ. ಎಷ್ಟಾಗುತ್ತೆ ಅಂದರೆ ನಾಳೆಗೆ ಎಷ್ಟು ಗಂಟೆ ರೀಚ್ ಆಗ್ಬೋದು, ಎಲ್ಲಿ ತನಕ ಹೋಗ್ತೀನಿ ಅಲ್ಲಿ ತನಕ ನೋಡ್ತೀನಿ. ಮತ್ತು ನೆಕ್ಸ್ಟ್ ಡೇ ಯಾವಾಗ ಎಷ್ಟು ಗಂಟೆ ರೀಚ್ ಆಗ್ತೀನಿ ಅಂತ ಟೈಮಿಂಗ್ ಗೊತ್ತಿಲ್ಲ. ಯಾಕಂದರೆ ಮೊನ್ನೆ ಒಂದು ಟ್ರಿಪ್ ಹೋಗಿದ್ದೆ, ಬಟ್ ಆವಾಗ ತುಂಬ ಲೇಟಾಗಿ ಹೋಗಿದ್ದೆ. ಅಂದರೆ ಫಸ್ಟ್ ಟೈಮ್ ಹೋಗ್ತಿದ್ದೆ. ಯಾವ ರೂಟೇಷನ್ನು ಯಾವ್ದು ಹೆಂಗೆ ಅಂತ ಗೊತ್ತಿದ್ದಿಲ್ಲ. ಬಟ್ ಇವಾಗ ರೂಟೇಷನ್ ಗೊತ್ತಿದೆ. ಆ ಟೈಮಿಂಗ್ ಕವರಿಂಗ್ ನೋಡ್ಬೋದು ಸ್ನೇಹಿತರೆ. ನೋಡೋಣ ಬನ್ನಿ ಯಾವಾಗ ಎಷ್ಟು ಗಂಟೆ ರೀಚ್ ಆಗ್ತೀನಿ ಅಂತ. ಮತ್ತು ಏನಾದರೂ ದಾರಿಯಲ್ಲಿ ಏನು ವಿಶೇಷ ಇರುತ್ತೆ ಎಲ್ಲ ಹೇಳ್ತೀನಿ. ನೋಡ್ತಾ ಇರ್ತೀನಿ. ಬನ್ನಿ ಹೋಗೋಣ. ಹಾಗೆ ಸ್ನೇಹಿತರೆ, ನಾವು ಈಗ ತಿರುಪತಿಯಿಂದ ಬರ್ತೀವಲ್ಲ, ಚೆನ್ನೈ ಟು ಕೋಲ್ಕತ್ತಾ ಹಾವೇರಿ ರೂಟ್ ಟಚ್ ಆಗ್ಬೇಕಾರೆ ಒಂದು 40-45 ಕಿಲೋಮೀಟ್ರ್ ಆಗ್ಬೋದು ಮಿನಿಮಮ್. ಅದು ರೋಡ್ ಸ್ವಲ್ಪ ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಡಿವೈಡ್ ಆ ಕಡೆ ಈ ಕಡೆ ರೋಡೆಲ್ಲ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಅಲ್ಲಿ ಟೈಮಿಂಗ್ ಲೇಟ್ ಆಗುತ್ತೆ. ರೋಡ್ ಸ್ವಲ್ಪ ಸರಿನೂ ಇಲ್ಲ ಹಿಂದ್ಗಡೆ. ಮತ್ತು ಅದು ಬಿಟ್ಟು ನೆಕ್ಸ್ಟ್ ಈ ಚೆನ್ನೈ ಟು ಕೋಲ್ಕತ್ತಾ ಹೈವೇ ಟಚ್ ಆದರೆ ಇವಾಗ ಏನಿದೆ ಅಲ್ಲ ರೋಡು ಸ್ನೇಹಿತರೆ, ಫುಲ್ ಇದೇ ಥರ ಇದೆ. ಫುಲ್ ಆರಾಮಾಗಿ ಡ್ರೈವಿಂಗ್ ಮಾಡ್ಬೋದು ಸ್ನೇಹಿತರೆ. ಇವಾಗ ವಿಜಯವಾಡ ಇಲ್ಲಿಂದ ನೋಡ್ಕೊಂಡಿದೆ. ಜಸ್ಟ್ ಇವಾಗ ಗಾಡಿ ಟೋಲ್ ಪಾಸ್ ಮಾಡಿ ಒಂದು ಚಾಯ್ ಎಲ್ಲ ಕುಡ್ಕೊಂಡೆ. ಇವಾಗ ಇಲ್ಲಿದ್ರೆ ಒಂದು ವಿಜಯವಾಡ 100 ಕಿಲೋಮೀಟ್ರ್ ಇದೆ. 100 ಕಿಲೋಮೀಟ್ರ್ ಪಾಸ್ ಮಾಡಿ ಸೈಡ್ ಹಾಕ್ಬೇಕಂತ ವಿಚಾರ ಇದೆ. ಯಾಕಂದರೆ ಫುಲ್ ನೈಟ್, ಮೊನ್ನೆನೂ ನೈಟ್ ಇಲ್ಲ, ನಿದ್ದೆ ಸರಿ ಇರಲಿಲ್ಲ. ಇವತ್ತು ನೈಟ್ ಸರಿ ನಿದ್ದೆ ಆಗಲ್ಲ. ಅದಕ್ಕೋಸ್ಕರ ಇವಾಗ ವಿಜಯವಾಡ ಪಾಸ್ ಮಾಡಿ ಸೈಡ್ ಹಾಕ್ತೀನಿ. ಇವಾಗ ಟೋಲ್ ನೋಡೋಣ ಫ್ರೆಂಡ್ಸ್. ಈಗ ಯಾಕಂದರೆ ಆಲ್ಮೋಸ್ಟ್ ನಾವೀಗ ನಿದ್ದೆ ಮಾಡಿದ್ರೆ ಜಾಸ್ತಿ ನಿನ್ನೆನೋ ನಿದ್ದೆ ಸರಿ ಇಲ್ಲ, ಇವತ್ತು ನಿದ್ದೆ ಅದೇ ಥರ ಆಗುತ್ತೆ. ಅದಕ್ಕೆ ವಿಜಯವಾಡ ಒಂದು ಪಾಸ್ ಮಾಡಿ ಆರಾಮಾಗಿ ಸೈಡ್ ಹಾಕ್ತೀನಿ.
ಸ್ನೇಹಿತರೆ, ಇಲ್ಲಿ ನೋಡಿ, ಈ ರೋಡ್ ನೋಡಿದ್ರೆ ಏನು ಅನಿಸ್ಬೋದು, ಎಷ್ಟು ಕ್ಲೀನಾಗಿ ಆಗಿದೆ ಅಂದರೆ ಆ ಕಡೆ ಈ ಕಡೆ ನೋಡಿದ್ರೆ ಒಂದು ಹಾಳಿ ಸಿಗಲ್ಲ, ಒಂದು ಸ್ವಲ್ಪ ಮಣ್ಣು ಸಿಗಲ್ಲ ನಿಮಗೆ, ಅಷ್ಟು ಕ್ಲೀನಿಟಿಯಾಗಿ ಇಟ್ಟಿದ್ದಾರೆ. ಇದು ಫ್ಲವರ್ ಬ್ರಿಡ್ಜ್ ವಿಜಯವಾಡ ಇದೆಯಲ್ಲ, ಇಲ್ಲಿ ಎಷ್ಟು ಕ್ಲೀನ್ ಇದೆ ಅಂದರೆ ನಾನು ಆ ಕಡೆ ಈ ಕಡೆ ನೋಡ್ತಾನೇ ಇದ್ದೀನಿ, ಎಲ್ಲಿ ಏನು ಸಿಗ್ತಾಯಿಲ್ಲ, ಅಷ್ಟು ಕ್ಲೀನಿಟಿ ಇಟ್ಟಿದ್ದಾರೆ. ಈ ಥರ ರೋಡ್ ಎಷ್ಟು ಅಂದರೆ ಆಲ್ಮೋಸ್ಟ್ ಈ ವಿಜಯವಾಡದಲ್ಲಿ ಜಾಸ್ತಿ ಕ್ಲೀನಿಟಿ ಈ ರೋಡ್ ಇದೆಯಲ್ಲ, ಮೇನ್ ರೋಡ್ ಸಿಟಿ ಒಳಗೆ ಹೋಗ್ತೀವಲ್ಲ, ಫುಲ್ ಕ್ಲೀನೇ ಇದೆ ಇದು ರೋಡೆಲ್ಲ. ಅಷ್ಟು ಗಲೀಜು ಅಥವಾ ಪಾಳಿ ವೇಸ್ಟ್ ಮಣ್ಣು ಕೂಡ ಒಂದು ಸಿಗಲ್ಲ ನಿಮಗೆ. ಸ್ನೇಹಿತರೆ, ಇವಾಗ ಟೈಮ್ ಬಂದು 5 ಗಂಟೆ ಆಯಿತು. ಇವಾಗ ನಾನು ನೆಲ್ಲೂರು ಇದೆಯಲ್ಲ, ನೆಲ್ಲೂರು ಟೋಲ್ ಇದೆಯಲ್ಲ, ನೆಲ್ಲೂರಿನ ಮುಂದಿದೆ, ನೆಲ್ಲೂರು ಟೋಲ್ ಮುಂಚೆನೇ ಇಲ್ಲಿ ಸೈಡ್ ಆಗ್ತಾಯಿದೆ. ಇವಾಗ ನೋಡೋಣ ಫ್ರೆಂಡ್ಸ್, ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳ್ತೀನಿ ಅಂತ. ಯಾಕಂದರೆ ಫುಲ್ ನಾನ್ ಸ್ಟಾಪ್ ಬಂದಿದೆ, ಕೊಲಾರಿಂದ ಇಲ್ಲಿ ಬಂದು ಸೈಡ್ ಹಾಕಿದೆ. ಯಾಕಂದರೆ ಫುಲ್ ಕಂಟಿನ್ಯೂ 600 ಕಿಲೋಮೀಟ್ರ್ ಆಗಿದೆ ಡ್ರೈವಿಂಗ್ ಫುಲ್. ಈಗ ಇವತ್ತಿನ ಜರ್ನಿ ಸ್ಟಾಪ್, ನಾಳೆ ಬೆಳಗ್ಗೆ ನೋಡಿದರೆ ಆಯಿತು. ಹಾಯ್ ಸ್ನೇಹಿತರೆ, ಕೊನೆಯದಾಗಿ ನಾವು ಬೆಳಗ್ಗೆ 9 ಗಂಟೆಗೆ ಎದ್ದು 10 ಗಂಟೆ ಮಟ್ಟ ಡ್ರೈವಿಂಗ್ ಮಾಡ್ತೀವಿ. ಇವಾಗ ನನಗೆ ಎಳ್ನೀರ್ದು ಒಂದು ಅಂಗಡಿ ಸಿಗ್ತಾ ಇದೆಯಲ್ಲ ದಾರಿಯಲ್ಲಿ, ಯಾಕಂದರೆ ಸ್ವಲ್ಪ ಕಣ್ಣೆಲ್ಲ ಉರಿತಾ ಇತ್ತು. ಅದಕ್ಕೋಸ್ಕರ ಎಳ್ನೀರು ನೋಡ್ತಾ ಅಲ್ಲಿಂದ ಇನ್ನೂ ಬಂದರೆ ಒಂದು 50 ಕಿಲೋಮೀಟ್ರ್ ಜರ್ನಿ ಮಾಡ್ದಂಗೆ ಆಯಿತು. ಇವಾಗ ನನಗೆ ಒಂದು ಸಿಲು ಇವಾಗ ಇಲ್ಲಿ ಇದೆ, ನೋಡೋಣ. ನೋಡಿ ಸ್ನೇಹಿತರೆ, ಇದು 20 ರೂಪಾಯಿ ಅಂತೆ, ಇದೆಲ್ಲ 20 ರೂಪಾಯಿ, ಅದೆಲ್ಲ 30 ರೂಪಾಯಿ ಅಂತೆ. ಸ್ನೇಹಿತರೆ, ಬೆಳಗ್ಗೆದ್ದು ಚಹಾ ಕುಡಿಲಿಕ್ಕೆ ಅನ್ನೋದು ನಾವು ಗಾಡಿ ಮೇಲೆ ಇದ್ದ ಎಳ್ನೀರು ಮಾತ್ರ ಕುಡಿತೀನಿ ನಾನು. ಯಾಕಂದರೆ ನಾವು ಡ್ರೈವಿಂಗ್ ಮಾಡೋ ಟೈಮಲ್ಲಿ ಫುಲ್ ನಮ್ಗೆ ಜಾಸ್ತಿ ಹೀಟ್ ಆಗೋ ಚಾನ್ಸಸ್ಸು, ಸರಿಯಾಗಿ ನಿದ್ದೆ ಮಾಡಿರೋಂಗಿಲ್ಲಲ್ಲ, ಅದಕ್ಕೋಸ್ಕರ. ಯಾಕಂದರೆ ಈಗ ಡೈಲಿ 4 ಅವರ್ ನಿನ್ನೆನೋ ನಿದ್ದೆ 4 ಅವರ್, ಇವತ್ತು 4 ಅವರ್ ನಿದ್ದೆ ಆಗಿದೆ. ಅದಕ್ಕೋಸ್ಕರ ಇವಾಗ ನೆಕ್ಸ್ಟ್ ಇಲ್ಲಿ ಎಳ್ನೀರು ಕುಡ್ಕೊಂಡು ಹೋಗ್ಬೇಕಂತ ಜರ್ನಿ. ಸ್ಟ್ರಾ ಇದೆ. ಸ್ನೇಹಿತರೆ, ಈ ಬ್ರಿಡ್ಜ್ ನೋಡಿ ಹೇಗಿದೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಫುಲ್ಲು ಮರಳು ಅಂದರೆ ಉಸುಗು ಅಂತಾರೆ ನಮ್ಮ ಕಡೆ. ಇದು ಉಸುಗಿದೆಯಲ್ಲ, ಎಷ್ಟಿದೆ ಅಂದರೆ ಸಿಕ್ಕಾಪಟ್ಟಿದೆ. ಇದನ್ನೇನು ಬಹುಶಃ ಇವರು ಎಲ್ಲಿ ಟ್ರಾನ್ಸ್ಫರ್ ಅಥವಾ ಈ ಥರ ಯೂಸ್ ಮಾಡ್ತಂಗೆ ಅನ್ಸುತ್ತೆ. ಈ ಥರ ಎಲ್ಲ ಫುಲ್ಲು ನೋಡಿ ಇದೆ ಅಂದರೆ. ಸೊ ಫ್ರೆಂಡ್ಸ್, ಫೈನಲಾಗಿ ನಮ್ಮ ಗಾಡಿಗೆಲ್ಲ ಗ್ರೀಸ್ ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಮಂಗಳೂರಲ್ಲಿ ಮುಂಚೆಕನೇ ಗ್ರೀಸ್ ಮಾಡಿಸಿದ್ದು, ನಾನು ಅದೇ ಥರ ನೋಡಿದ್ದಿಲ್ಲ, ಹಾಗೇ ಬರ್ತಾಯಿದ್ದೆ. ಇವಾಗ 1000 ಕಿಲೋಮೀಟ್ರ್ ಮೇಲೆ ಗಾಡಿ ರನ್ ಆಗಿದೆ, ಇವಾಗ ಗ್ರೀಸ್ ಮಾಡಿಸ್ತಾ ಇದ್ದೀನಿ. ಅದೇ ಥರ ಸ್ನೇಹಿತರೆ, ಇಲ್ಲೆಲ್ಲ ಇದು ಇದೆ, ಕಿರಾಣಿ ಇದೆಲ್ಲ, ಇದು ಕಾಯಿಪಲ್ಯ ಅಂಗಡಿಗಳಿದೆ ನೋಡಿ ಇಲ್ಲಿ. ಇದೆಲ್ಲ ಆಲ್ಮೋಸ್ಟ್ ಆಗಿ ನಮ್ಮ ಡ್ರೈವರ್ಗಳೆಲ್ಲ ಇಲ್ಲಿ ಬಂದು ತರಕಾರಿ ತೊಗೊಂಡು ಈ ಕಡೆ ಮುಂದೆ ಹೋಗೋರೆಲ್ಲ ಅಡುಗೆ ಮಾಡ್ಕೊಳೋರೆಲ್ಲ. ಬಟ್ ನಾನು ಸಿಂಗಲ್ ಇರೋದಕ್ಕೆ ನನಗೆ ಇನ್ನೆಲ್ಲ ತೊಗೊಂಡೋಗಿ ಅಡುಗೆ ಮಾಡೋಕ್ಕಂತೂ ಆಗಲ್ಲ. ಹಾಲ್ಟಿಂಗ್ ಆದರೆ ತೊಗೊಂಡು ಮಾಡಬೇಕಂತ ಡಿಸಿಷನ್ ಮಾಡಿದ್ದೇನೆ. ಹಾಗೆ ಸ್ನೇಹಿತರೆ, ಈಗ ನಮ್ಮ ಗಾಡಿದೆಲ್ಲ ಟೈರೆಲ್ಲ ಚೆಕ್ ಮಾಡ್ತಾಯಿದ್ದೀನಿ. ಟೈರ್ ಯಾಕೆ ಚೆಕ್ ಮಾಡ್ತಾ ಅಂದರೆ, ಬೋಲ್ಟ್ ಗಿಲ್ಟು ಯಾವ್ದಾರು ನಟ್ಟು ಇರುತ್ತೆ ಅದೊಂದು, ಮತ್ತು ಈಗ ಟೈರೆಲ್ಲ ಹಳ್ಳು ಇರುತ್ತಲ್ಲ ಅದೆಲ್ಲ ತೆಗಿಬೇಕು ಕಂಪಲ್ಸರಿ. ತೆಗಿಲಿಕ್ಕಂದ್ರೆ ಏನೇನು ಸಮಸ್ಯೆ ಆಗುತ್ತೆ ಅಂದರೆ ಸ್ನೇಹಿತರೆ, ಇವಾಗ ಎಕ್ಸಾಂಪಲಾಗಿ ಒಂದು ಹಳ್ಳು ಇರುತ್ತೆ ಅಂತ ತಿಳ್ಕೊರಿ. ಇವಾಗ ನಾವು ಗಾಡಿ ಡ್ರೈವಿಂಗ್ ಮಾಡೋ ಟೈಮ್ನಲ್ಲಿ, ಇವಾಗ ಬ್ರೇಕ್ ಮಾಡೋ ಟೈಮ್ನಲ್ಲಿ ಏನಾಗಿರುತ್ತೆ ಅಂದರೆ, ರೋಡ್ ಹೈಟ್ ಗೀಟ್ ಇರುತ್ತೆ, ಮತ್ತು ಇನ್ನೊಂದು ಕಲ್ಲು ಇರುತ್ತೆ ಅಂತ ತಿಳ್ಕೊರಿ, ಕಲ್ಲು ಆ ಥರ ಇರುತ್ತೆ. ಅದೇನತ್ತೆ ಫ್ರೆಶ್ ಆಗುತ್ತೆ. ಈ ಹಳ್ಳನ್ನು ಅದು ಫ್ರೆಶ್ ಆದಾಗ ಇದು ಹಳ್ಳು ಇದು ಇರುತ್ತಲ್ಲ, ಅದು ಜಾಸ್ತಿ ಆಲ್ಮೋಸ್ಟ್ ಆಗಿ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ, ತೆಗಿಯೋಕೆ ಆದಷ್ಟು ನಾವು ಒಂದು 50 ಕಿಲೋಮೀಟ್ರ್ 60 ಕಿಲೋಮೀಟ್ರ್ ಎಷ್ಟು ಅವ್ರಿಗೆ ಎಷ್ಟು ಇದು ಅನುಕೂಲ ಆಗುತ್ತೆ, ಸ್ಟಾಪ್ ಮಾಡಿದಾಗ ಒಮ್ಮೆ ಕಂಪಲ್ಸರಿ ಚೆಕ್ ಮಾಡಿ ತೆಗಿಯೋದ್ರಿಂದ ನಮಗೆ ಕೆಲಸ ಕಮ್ಮಿ ಆಗುತ್ತೆ. ಯಾಕಂದರೆ ಆಮೇಲೆ ಟಯರ್ ಜಾಕ್ ಹಚ್ಚ ಅನ್ನೋದು ಕೆಲಸ, ಮತ್ತು ಟಯರೂ ಸೇಫ್ಟಿ ಆಗಿರುತ್ತೆ. ಅದಕ್ಕೋಸ್ಕರ ಕಂಪಲ್ಸರಿ ನಾವು ಎಲ್ಲೆಲ್ಲಿ ತರ್ತೀವಲ್ಲ ಆ ಥರ ನೋಡಿಕೊಂಡು ಟಯರೆಲ್ಲ ಹಳ್ಳೆಲ್ಲ ತೆಗೆದುಕೊಂಡು, ಮತ್ತು ಬೋಲ್ಟ್ ಗಿಲ್ಟೆಲ್ಲ ಬಡಿದಿರ್ತಲ್ಲ ಅದೆಲ್ಲ ತೆಗಿತಾ ಹೋದರೆ ನಮಗೆ ಸ್ವಲ್ಪ ಈಸಿ ಅನಿಸುತ್ತೆ. ಯಾಕಂದರೆ ಅಡ್ವಾನ್ಸಾಗಿ ತೆಗೆದ್ರೆ ಏನಾಗಲ್ಲ, ಅದೆಲ್ಲ ನಟ್ಕೊಂಡು ಒಳಗಡೆ ಹೋಗಿ ಆಮೇಲೆ ಟೈರೆಲ್ಲ ವೇಸ್ಟ್ ಆಗಿ ನಮ್ಮ ಕೆಲಸ ಹತ್ಕೊಂಡು ಈ ಥರ ಆಗುತ್ತೆ. ಅದಕ್ಕೋಸ್ಕರ ಎಲ್ಲೆಲ್ಲಿ ಚಹಾ ಕುಡಿಯೋಕೆ ತರುತ್ತೀವಲ್ಲ ಆ ಥರ ಆಗಿ ತೆಗಿಯೋದು ನೋಡೋದು ಮಾಡಬೇಕಷ್ಟೇ. ಸ್ನೇಹಿತರೆ, ಇವಾಗ ಟೈಮ್ ಬಂದು ಒಂದು 6:30 ಆಯಿತು. ಇಲ್ಲಿಂದ ಹೊರಡೋಣ, ಯಾಕಂದರೆ ಸ್ವಲ್ಪ ಲೇಟ್ ಆಗಿತ್ತು. ಗ್ರೀಸೆಲ್ಲ ಆಯಿತು. ಇಲ್ಲಿ ಕಂಪ್ಲೀಟಾಗಿ ನೋಡೋಣ ಎಷ್ಟು ಗಂಟೆಗೆ ನಾನು
ಒಡಿಸ್ಸಾ ಬಾರ್ಡರ್ ರೀಚ್ ಆಗ್ತೀನಿ. ಅಂದರೆ ಆ್ಯಕ್ಚುಲಿ ನನ್ನ ಪ್ರಕಾರ ನಾಳೆ ನಾಡ್ದ ಕೋಲ್ಕತ್ತಾ ಹೋಗೋದು ಇದೆ. ಇವತ್ತು ಆಲ್ರೆಡಿ 3ನೇ ದಿನ ಆಯಿತು ಜರ್ನಿ ಸ್ಟಾರ್ಟ್ ಆಗಿ, 2 ದಿನ ಆಗ್ಬೋದು. ಆದಷ್ಟು ನೋಡೋಣ ಫ್ರೆಂಡ್ಸ್, ಇಲ್ಲಿ ರೀಚ್ ಆಗ್ತೀನಿ. ಬನ್ನಿ ಹೋಗೋಣ ಈಗ. ಹಾಗೆ ಸ್ನೇಹಿತರೆ, ಇವಾಗ ಹೋಗ್ತಾ ಇದ್ದೀನಿ. ಇಲ್ಲೊಂದು ವಿಷಯ ಏನಿದೆ ಅಂದರೆ, ಇಲ್ಲಿ ಮುಂದ್ಗಡೆ ಒಂದು ಇದು ಇದೆ, ಹೈವೇದವ್ರದ್ದು ರೋಡ್ದು ಸ್ಪೀಡ್ ಡಿಸ್ಪ್ಲೇ ಇದೆ. ಅದು ಮಿನಿಮಮ್ 80 ಸ್ಪೀಡ್ ಅಂತ ಇಲ್ಲಿ ಬೋರ್ಡ್ ಇದೆ ನೋಡಿ. ಇಲ್ಲಿ ಮುಂದೆ ಇದು 80 ಸ್ಪೀಡ್ ಅಂದರೆ ನಾವು ಮಿನಿಮಮ್ ಆಗಿ 80 ಸ್ಪೀಡ್ ಒಳಗಡೆನೇ ಹೋಗ್ಬೇಕಂತ ರೂಲ್ಸ್ ಇರುತ್ತೆ. ಈ ಥರ ಕೊಟ್ಟಿರ್ತಾರೆ. ಇದೇ ಥರನೇ ಮುಂದೆ ಇನ್ನೊಂದು ಇರುತ್ತೆ. ಅದು ಯಾವ ಥರ ಇರುತ್ತೆ ಅಂದರೆ, ನಾವು ಹೋಗೋ ಸ್ಪೀಡ್ ಎಷ್ಟು ಇರುತ್ತಲ್ಲ ಅದಷ್ಟು ತೋರಿಸುತ್ತೆ ಅದು. ಇವಾಗ ಮಿನಿಮಮ್ 80 ಸ್ಪೀಡ್ ಅಂತ ಇಲ್ಲಿ ಇದೆ. ನೆಕ್ಸ್ಟ್ ಈ ಕಡೆ ಒಂದು ಬೋರ್ಡ್ ಇದೆಯಲ್ಲ, ಇದರಲ್ಲಿ ಏನಿರುತ್ತೆ, ನಾವು ಹೋಗೋ ಸ್ಪೀಡ್ ಎಷ್ಟಿದೆ ಅಂತ ಅದ್ರ ತೋರಿಸುತ್ತೆ. ಇಲ್ಲಿ ಜಾಸ್ತಿ ಓವರಾಗಿ ಹೋಗ್ಬಿಟ್ರೆ ಅದು ತೋರಿಸುತ್ತೆ. ಈಗ ಮಿನಿಮಮ್ ನಮ್ಮದು ಸ್ಪೀಡ್ ಎಷ್ಟಿದೆ, 39 ಅಂತ ತೋರಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಫೈನಲ್ ಆಗಿ ಬಂದು ವಿಶಾಖಪಟ್ಟಣ ಅಂತ ಇದೆ. ವಿಶಾಖಪಟ್ಟಣ ಈ ಕಡೆನೇ ಒಂದು 80 ಕಿಲೋಮೀಟ್ರ್ ಮುಂಚೆಗೆ ನಾವಿಲ್ಲಿ ಡಾಬಾದಲ್ಲಿ ಪಾರ್ಕಿಂಗ್ ಸೈಡ್ ಹಾಕಿದ್ದೀನಿ. ಒಂದ್ಸತಿ ನೋಡ್ಕೊಂಬಿಡಿ. ಇದು ಡಾಬಾ ಇದೆಯಲ್ಲ, ಇಲ್ಲಿ ರೋಡ್ ಸೈಡ್ ಬಾಜುನೇ ಇದೆ ಸ್ನೇಹಿತರೆ. ಯಾಕೆಂದರೆ ಇವತ್ತು ನೈಟ್ ಅಂತೂ ಜರ್ನಿ ಮಾಡೋಂಗಿಲ್ಲ ನಾನು. ಯಾಕೆಂದರೆ ಇದ್ರ ಬಗ್ಗೆ ಮಾಹಿತಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮ್ಗೆ. ಯಾಕಂದರೆ ಯಾಕೆ ಜರ್ನಿ ಮಾಡಲ್ಲ ಅಂತಂದರೆ ಏನೋ ಸಮಸ್ಯೆ ಇದೆ. ಅದಕ್ಕೋಸ್ಕರ ಇಲ್ಲಿವಾಗೆ ಫುಲ್ ನೈಟ್ ರೆಸ್ಟ್ ಮಾಡಿ ನಾಳೆ ಬೆಳಗ್ಗೆ ಅಂದರೆ ನಾಳೆ ಸಾಯಂಕಾಲ ಹೊರಡಬೇಕಾಗತ್ತೆ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಧ್ಯಾಹ್ನ ಆದರೂ ಹೋಗ್ಬೋದು. ಇವತ್ತಂತೂ ಫುಲ್ 2 ದಿನ ನಿದ್ದೆ ಇರಲಿಕ್ಕೆ ಇವತ್ತಂತೂ ನಿದ್ದೆ ಮಾಡಬೇಕು. ಇವತ್ತು ಆ್ಯಕ್ಚುಲಿ ನಾವು ಹೋಗ್ಬೇಕಿತ್ತು, ಅದು ಹೋಗ್ಲಾರಂಥ ಮೂಮೆಂಟ್ಸ್ ಇದೆ. ಅದಕ್ಕೋಸ್ಕರ ಇವಾಗ ಸುಮ್ಮನೆ ಇಲ್ಲೇ ಸೈಡ್ ಹಾಕೊಂಡು ಮಲ್ಕೊಳೋದು ಒಂದೇ ಕೆಲಸ. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.